ಹೌದ್ರಿ, ನಾನು ಹೇಳಲೇಬಾರ್ದು ಅಂತಿದ್ದೆ. ಅವ್ರು ಯಾಕೆ ಆ ಭಾಷೆ ಬಳಸ್ತಾರೋ ಪದೇ ಪದೇ ಅರ್ಥ ಆಗಿಲ್ಲ. ದಮ್ ಇರೋರು ಯಾರು ದಮ್ ಬಗ್ಗೆ ಮಾತಾಡಲ್ಲ, ದಮ್ ಇಲ್ಲದವರೇ ಸಾಮಾನ್ಯವಾಗಿ ಆಡೋದು. ಹಾಗಾಗಿ ಅವ್ರಿಗೆ ಹೇಳಿದ್ದೀನಿ, ಬಹುಶಃ ಜಯಚಂದ್ರಿಗೆಲ್ಲೋ ಊನ ಇರಬಹುದು, ಹಾಗಾಗಿ ಮಾತು ಮಾತುಕು ಈ ಪದ ಬಳಸ್ತಾ ಅವ್ರೆ ಅಂತ. ಗಂಡಸ್ತನ ದಮ್ಮು ಇವೆಲ್ಲ ನಿಜವಾದ ಗಂಡಸರು ಬಳಸಲ್ಲ, ಬೇರೆಯವ್ರು ಬಳಸ್ತಾರೆ. ಅದನ್ನೇ ನನ್ನ ಚಿಕ್ಕನಾಗ ಹೇಳಿ ಸ್ವಲ್ಪ ಒರ್ಟಾಗಿ ಹೇಳಿದರು. ಅವರ ಕಾಲದಲ್ಲಿ ಒಂದು ರೀತಿ ನಡೆಸುತ್ತಿತ್ತು ಅಲ್ಲ, ನೀವೇ ನೀವಿದ್ದೀರಿ ಮಾಧ್ಯಮದವರು ಹೇಳಿ, ಈ ದಮ್ಮಿದ್ರೆ 24.3 TMC ನೀರು ಬಿಡಿಸ್ಲಿ ಅನ್ನೋರು ಯಾವತ್ತಾರು ಬಿಟ್ಟಿದ್ರೆ ನನಗೆ ಹೇಳಿ. ಇಷ್ಟೇ ಚಾಲೆಂಜ್. ನೀ ಯಾವತ್ತಾರು ಬಿಟ್ಟಿದ್ರೆ, ನಾನೆಲ್ಲರೂ ಫೇಲ್ ಆಗಿದ್ರೆ, ಎಸ್ ಯು ಹ್ಯಾವ್ ಎವರಿ ರೈಟ್ ಟು ಕ್ರಿಟಿಸೈಸ್ ಮೀ. ಅಥವಾ ನೀನೇ ಆಲೋಚನೆ ಮಾಡಿಬಿಡಪ್ಪ, ನೀನೇ ಎಷ್ಟು ನೀರು ಬಿಟ್ಟಿದ್ದೆ, ನಾನು ಎಷ್ಟು ನೀರು ಬಿಟ್ಟಿದ್ದೆ, ಅಥವಾ ನೀವು ಮಾಧ್ಯಮದವ್ರು ಒಂದು ಸಂವಾದಕ್ಕೆ ಕರೆದು ಬಿಡಿ, ರೆಕಾರ್ಡ್ ತರಿಸೋಣ. ತುಮಕೂರು ಜಿಲ್ಲೆಯಲ್ಲಿ ಯಾರ ಕಾಲದಲ್ಲಿ ಹೇಮಾವತಿ ನೀರು ಸಮರ್ಪಕವಾಗಿ ಹರಿದಿದೆ, ತುಮಕೂರಲ್ಲಿ ಯಾರ ಕಾಲದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಇಲ್ಲದಂಗೆ ನಿಭಾಯಿಸಿದ್ದೀವಿ. ಸುಮ್ಮನೆ ಮಾತಿನ ಚಟ ಕೂತ್ಕೊಳ್ಳೋದು ಟೀಕೆ ಮಾಡಲೇಬೇಕು ಅಂತ ಮಾಡಿದ್ರೆ ಕೆಲಸ ಮಾಡೋರ್ಗೂ ನೋವಾಗುತ್ತಲ್ವ. ನಾನು ಡೇ ಒನ್ನಿಂದ ನಿಮ್ಗೆ ಹೇಳ್ಕೊಂಬಂದಿನಿ, ನನಗೆ ಸಿರಾಕ್ಕೆ ಕುಡಿಯೋ ನೀರನ್ನ ಎನ್ಶೂರ್ ಮಾಡಿದೆ, ಮೊದಲೂರು ಕೆರೆಗೆ ನೀರು ಬಿಡಲ್ಲಪ್ಪ ಅಂತ ಈಗಲೂ ಹೇಳ್ತಿದ್ದೆ. ನನ್ನ ಪುಣ್ಯ ರೀ, ಸಿರಾಕೆರೆ ತುಂಬಿದ್ದಕ್ಕೆ ನಾನು ಮೊದಲೂರಿಗೆ ನೀರು ಬಿಟ್ಟಿದ್ದೀನಿ. ಜಯಚಂದ್ರನ್ ಅಂತ 10 ಜನ ಬಂದಿದ್ರು, ನಾನು ಸಿರಾಕ್ ಅನ್ಯಾಯ ಮಾಡಿ ಮೊದಲೂರಿಗೆ ಬಿಡ್ತಿರಲಿಲ್ಲ ನೀರು. ಕಾರಣ, ಸಿರಾ ಒನ್ ಟೌನು, ಸಿರಾ ಜೊತೆಗೆ ತಾವರೇಕೆರೆ ಮಲ್ಟಿ ವಿಲೇಜ್ ಸ್ಕೀಮ್ ಇದೆ, 20-27 ಹಳ್ಳಿಗೆ ನೀರು ಕೊಡಬೇಕು. ಕಳ್ಳಂಬೆಳ್ಳ ಸಿರಾ ಮಧ್ಯೆ ಯಲಿಯೂರು ಗ್ರಾಮ ಪಂಚಾಯತಿದು ಒಂದು ಮಲ್ಟಿ ವಿಲೇಜ್ ಸ್ಕೀಮ್ ಇದೆ, ನೀರು ಕೊಡಬೇಕು. ನಾವು ತೊಗೊಂಡಿರೋದು ಕಾವೇರಿ ನೀರನ್ನು ಕೃಷ್ಣಾ ವ್ಯಾಲಿಗೆ ಕುಡಿಯೋ ನೀರಿಗೆ ಅಂತ. ಸತ್ಯವಾಗಿ ಹೇಳಬೇಕಂದ್ರೆ ಮೊದಲೂರು ಕೆರೆಯಲ್ಲಿ ಈವರೆಗೆ ಯಾವುದೇ ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಮಾಡಿಲ್ಲ. ನೋಡ್ಕೊಂಬನ್ನಿ ಹೋಗಿ, ಅಲ್ಲಿಂದ ಯಾವ ಊರಿಗೂ ನೀರು ಕೊಡೋ ಪರಿಸ್ಥಿತಿ ಇಲ್ಲ. ನಾಳೆ ಯಾರಾದರೂ ಬಂದು ಕೋರ್ಟ್ ಮುಂದೆ ನಿಂತ್ಕೊಂಡು ಯಾವ ಡ್ರಿಂಕಿಂಗ್ ವಾಟ್ರಿಗೆ ಬಳಸಿದಿರಪ್ಪ ಈ ನೀರನ್ನಂದ್ರೆ ನಾನೇನು ಉತ್ತರ ಹೇಳ್ತಿದ್ದು. ಮತ್ತು ಇವರೇನು ಮಾಡಿರು, ಆರ್ ಡಿ ಪಿ ಆರಲ್ಲಿ ಸ್ಪಷ್ಟವಾಗಿ ನೀವು ಎಲ್ಲರೂ ಹೇಳೋದು, ಇದನ್ನ ನಾವು ಹೇಮಾವತಿಯಿಂದ ಕೆನಾಲ್ ಮಾಡಲಿಲ್ಲ ಮೊದಲೂರಿಗೆ. ಪಂಚಾಯತ್ ರಾಜ್ RDPRಲ್ಲಿ ಈತ ಮಂತ್ರಿದಿ ನಿಂತು 60 ಕೋಟಿ ಖರ್ಚು ಮಾಡಿ ಕುಡಿಯೋ ನೀರಿಗೆ ಕೆನಾಲ್ ಅಂತ ಮಾಡಿರು. ಮೀ ಯಾವುದೋ ಸಭೆಯಲ್ಲಿ ನಮಗೆ 0.4 TMC ನೀರು ಬೇಕು ಅಂದರು. ಇದಕ್ಕೆ ನೀರಾವರಿ ಇಲಾಖೆ ಅನುಮತಿ ಇದೆ ಅಂದರು. ಬಟ್ ಈಗಲೂ ನಾನು ಥ್ರೋ ಮಾಡ್ತಿದ್ದೀನಿ ಚಾಲೆಂಜ್ ಆತನಿಗೆ, ನೀರಾವರಿ ಇಲಾಖೆಯಲ್ಲಿ ವಾಟರ್ ರಿಸೋರ್ಸ್ ಆರ್ಗನೈಸೇಷನ್ WRDO ಇವತ್ತವರೆಗೆ ದಾಖಲೆ ಇಲ್ಲ, ಅಲ್ಲಿಗೆ ನೀರನ್ನ ನಾನು ಅಲಾಟ್ ಮಾಡಿದ್ದೀನಿ ಅಂತ. ಇದಾದಮೇಲೆ ಕೇಸ್ ಹಾಕಿರು ಕುಣಗ್ಲವ್ರು ಯಾರೋ. ಕೋರ್ಟ್ ಏನು ಮಾಡಿಬಿಡ್ತು, 0.4 TMC ನೀರನ್ನ ಅವರು ಮೊದಲೂರಿಗೆ ಬಳಸೋದ್ರಲ್ಲಿ ಕೋರ್ಟ್ ತಕರಾರಿಲ್ಲ. ಪ್ರೊವೈಡೆಡ್ ಇಟ್ ಹ್ಯಾಸ್ ಟು ಬಿ ವಿತಿನ್ ದಿ ಲಿಮಿಟ್ ಆಫ್ ಅಲೋಕೇಟೆಡ್ ವಾಟರ್ ಆಫ್ ಸಿರಾ, ಅಂದರೆ 0.9 TMC ಒಳಗೆ ಇದ್ದರೆ ಬಳಸ್ಕೊಳ್ಳಿ. ನಾನು ಎರಡಕ್ಕೂ ಗೌರವ ಕೊಡ್ತಾ ಇದ್ದೀನಿ. ಈಗ ಕೋರ್ಟ್ ಹೇಳ್ದಂಗೆ ಸಿರಾಕ್ಕೆ 0.9 TMC ಕೊಡ್ತೀನಪ್ಪ, ಕೋರ್ಟ್ ಹೇಳಿತ್ತು ಬಳಸ್ಕೊ ಅಂತ. ಈಗ ನನಗೆ ಸಿರಾಕ್ ನೀರು ಬೇಕಿಲ್ಲ, ಸ್ಪಿಲ್ ಆಗಿದೆ, ಕೋಡಿ ಬಿದ್ದಿದೆ. ನಾನೇನು ದ್ವೇಷದ ರಾಜಕಾರಣ ಮಾಡಲ್ಲ, ಸಿರಾಕ್ ನೀರು ಬೇಡ ಅಂದ್ಮೇಲೆ ಮೊದಲೂರಿಗೆ ಬಿಡಿ ಅಂತ ಹೇಳಿದ್ದೀನಿ. ನಾನು ಸಿರಾಕ್ ನೀರಿನ ಅಗತ್ಯ ಇದ್ದಾಗ ಜಯಚಂದ್ರಲ್ಲ ಸರ್, ಯಾರೇ ಸಾಹಸ ಕೊಟ್ಟರು ನಾನು ಕೊಡ್ತಿರ್ಲಿಲ್ಲ. ಯಾಕೆಂದರೆ ಐ ನೋ ದಿ ಸಿಚುವೇಶನ್ ಇನ್ ಸಿರಾ. ಆಹಾಕಾರ ರಿಯಲ್ ನೀರಿಗೆ ಏನೋ ಪುಣ್ಯಕ್ಕೆ ವರ್ಷ ಕೆರೆ ತುಂಬಿದೆ, 60,000 ಜನಸಂಖ್ಯೆ ಪ್ಲಸ್ ಒಂದು 20,000 ಹಳ್ಳಿ ಜನಸಂಖ್ಯೆ, 2-3 ಪಂಚಾಯತ್ಗೆನ್ನ ಬಿಟ್ಟು ನಾನು ಜಯಚಂದ್ರ ಅವ್ರು ಹೇಳ್ತಾರೆ ಅಂತ ಎಲ್ಲಿಗೋ ನೀರು ಹರಿಸಿದ್ರೆ ನನ್ನೇನು ಅನ್ನರ್ರಿ ಯಾರು? ಈ ನಿಮ್ಮ ಬುಗುಡ್ನಳ್ಳಿ ಬಿಟ್ಬಿಟ್ಟು ನಾನು ಫಸ್ಟ್ ಯಾರಿಗಾರ ನೀರು ಕೊಡೋಕ್ಕಾಗತ್ತಾ? ವಾಟ್ ಈಸ್ ದಿ ಮೇನ್ ಇಂಪಾರ್ಟೆನ್ಸ್? ತುಮಕೂರು ಕುಡಿಯೋ ನೀರು, ಬುಗುಡ್ನಳ್ಳಿಗೆ ನೀರು ಸಾಯ್ತು ಆಯ್ತಪ್ಪ, ಕುಡು ಪಕ್ಕ ಇರೋರಿಗೆ ಹೆಬ್ಬಕ್ಕದ ಕೆರೆಗೂ ಹರಿಸ್ಕೊಳ್ಳಿ ಹಿಂದಿದ್ದೀವಿ. ಬುಗುಡ್ನಳ್ಳಿ ಕೆರೆ ಖಾಲಿ ಇಟ್ಟು ನಾನು ಹೆಬ್ಬಕ್ಕಕ್ಕೆ ನೀರು ಹರಿಸಿದ್ರೆ ನೀವೇನಂತಿದ್ರಿ? ನಾನು ಇವತ್ತು ಹೇಳ್ತೀನಿ, ಕಳ್ಳಂಬೆಳ್ಳ ಸಿರಾ ತುಂಬಿದೆ, ನೀರಿನ ಅಗತ್ಯ ಇಲ್ಲ. ಉಳಿಕೆ ನೀರು ಏನೈತೆ 0.9 TMC ಅಲೋಕೇಶನಲ್ಲಿ ಕಳ್ಳಂಬೆಳ್ಳಿ ಕರೆಸ್ತಿದ್ದು, ಮೊದಲೂರು ಕರೆಸ್ತೀನಿ ಬಿಟ್ಟರೆ ಅರಿವು ಬಂದ್ಬಿಟ್ಟೈತೆ, ಜ್ಞಾನ ಬಂದ್ಬಿಟ್ಟೈತೆ, ಪಶ್ಚಾತ್ತಾಪ ಆಗೈತೆ, ಇವೆಲ್ಲ ಏನಿಲ್ಲ. ಡೇ ಒನ್ನಿಂದ ಹೇಳಿದ್ದೀವಿ 0.9 TMC ಅರ್ಹತೆ ಇದೆ, ಕೊಡ್ತೀವಿ ಅಂತ. ಡೇ ಒನ್ನಿಂದ ಹೇಳಿದ್ದೀವಿ 0.9 TMC ಈ ಪ್ರಾಜೆಕ್ಟ್ಗೆ ಸಾಲೋದಿಲ್ಲ, ಸಿರಾಕು ಕಳ್ಳಂಬೆಳ್ಳ ಕೆರೆಗೇನೆ ಸಾಲಲ್ಲ, ಮಧ್ಯೆ ನೀನೇನು ಬ್ಯಾರೇಜ್ ಮಾಡಿದ್ದೀವಲ್ಲ ತುಂಬ 0.9ಗಿಂತ ಜಾಸ್ತಿ ಬೇಕು, ಹಂಗಾಗಿ ಮೊದಲೂರಿಗೆ ಕೊಡೋದಿಲ್ಲ ಅಂತಲೂ ಡೇ ಒನ್ನಿಂದ ಹೇಳಿದ್ದೀನಿ. ನಮ್ಮ ಪುಣ್ಯಕ್ಕೆ ಇವತ್ತು ನನ್ನೇನೋ ದೇವ್ರು ಉಳಿಸೋನ ಅವೆಲ್ಲ ತುಂಬಿದ್ದರಿಂದ ನಾನು ಕಳ್ಳಂಬೆಳ್ಳೆಯಿಂದ ಮೊದಲೂರಿಗೆ ನೀರು ಡೈವರ್ಟ್ ಮಾಡಿಸಿದ್ದೀನಿ. ಏನು ಜಯಚಂದ್ರ ಸಾಹೇಬರು ಭಾರಿ ಮೇಧಾ ಹೇಳಿರು ಅಂತ ಅಲ್ಲ, ಮತ್ತೊಂದಿಲ್ಲ, ಅವ್ರ ಅಲಾಟ್ಮೆಂಟ್ ಇದೆ, ನಾನು ನೀರು ಕೊಡ್ತೀನಪ್ಪ, ನನಗೇನು ದ್ವೇಷ ಇಲ್ಲ.